नमस्कार केसी न्यूज के स्वागत मोदी न्यूज हेडलाइंस तलप्पाड़ी गड़ियल्ली प्रतिदिन केरळदिंद बंदु होगुवरिगे कोविड नेगेटिव टेस्ट रिपोर्ट प्रायोगिकवल्लविंद कर्नाटक डीसीएम अश्वथ नारायण ಈ ಕುರಿತು ಆರೋಗ್ಯ ಸಚಿವರೊಂದಿಗೆ ಮಾತನಾಡಿ ದಕ್ಷಿಣ ಕನ್ನಡ ಜಿಲ್ಲಾಡಳಿತಕ್ಕೆ ಸೂಕ್ತ ಸೂಚನೆ ನೀಡುವುದಾಗಿ ಎಂದ ಡಿಸಿಎಂ ಸಾರ್ವಜನಿಕ ಹಿತಾಸಕ್ತಿ ಸಂಬಂಧ ಸಲ್ಲಿಕೆಯಾಗಿದ್ದ ಈ ಆದೇಶದ ವಿರುದ್ಧದ ಅರ್ಜಿ ಮಾರ್ಚ್ 5 ರಂದು ನಡೆಯಲಿದೆ ವಿಚಾರಣೆ ವಿದ್ಯಾರ್ಥಿಗಳು ಸಹಿತ ದಿನನಿತ್ಯ ಕೇರಳದಿಂದ ಬರುವವರಿಗೆ ಕೋವಿಡ್ ರಿಪೋರ್ಟ್ ಅಗತ್ಯವಿಲ್ಲವೆಂದ ಕರ್ನಾಟಕ ಡಿಸಿಎಂ ಅಶ್ವಥ್ ನಾರಾಯಣ್ ಹೇಳಿಕೆಯಿಂದ ನಿಟ್ಟುಸಿರುಬಿಟ್ಟ ಜಿಲ್ಲೆಯ ಮಂದಿ ಈ ಬಗ್ಗೆ ತಲಪ್ಪಾಡಿಯ ಗಡಿ ಭಾಗದ ಜನರು ಸಹಿತ ಜಿಲ್ಲೆಯ ಸಾರ್ವಜನಿಕರು ವ್ಯಕ್ತಪಡಿಸಿದರು ಸಂತಸ ಕಾಸರಗೋಡು ಸರ್ಕಾರಿ ಐಟಿಐ ಕಾಲೇಜಲ್ಲಿ ಜರುಗಿತು ಸ್ಪೆಕ್ಟ್ರಮ್ ಉದ್ಯೋಗ ಮೇಳ ವ್ಯವಸಾಯ ತರಬೇತಿ ಇಲಾಖೆ ಮುಂದಾಳತ್ವದಲ್ಲಿ ನಡೆದ ಮೇಳಕ್ಕೆ ಶಾಸಕ ಎನ್ನೆನೆಲ್ಲಿಕನ್ನು ಚಾಲನೆ ಬೆಲ್ಲಿ ಎಂಎಲ್ ಕಂಪನಿ ಹಾಗೂ ನೌಕರರನ್ನು ರಕ್ಷಿಸಬೇಕೆಂದು ಒತ್ತಾಯಿಸಿ ಸಂಯುಕ್ತ ಹೋರಾಟ ಸಮಿತಿ ನಡೆಸುತ್ತಿರುವ ಅನಿರ್ದಿಷ್ಟಾವಧಿ ಸತ್ಯಾಗ್ರಹ 34ನೇ ದಿನಕ್ಕೆ गुरुवार नडेद होराट के कारण का ब्लॉक पंचायत अध्यक्ष सीजे मैथ्यू चालने शाले अगत्य दैहिक शिक्षक नेमक कासरगोडु कंदाय जिला सम्मेलन आग्रह संघटने राज्य उपाध्यक्ष के सूर्यनारायण भट्ट उद्घाटने वार्तेगळु विवरवागि ಕೇರಳ ಕರ್ನಾಟಕ ಅಂತರರಾಜ್ಯ ಪ್ರಯಾಣಕ್ಕೆ ಕೋವಿಡ್ ನೆಗೆಟಿವ್ ಟೆಸ್ಟ್ ರಿಪೋರ್ಟ್ ಕಡ್ಡಾಯಗೊಳಿಸಿರುವ ಆದೇಶದಿಂದ ಕರ್ನಾಟಕ ಸರ್ಕಾರ ಹಿಂದೆ ಸರಿಯುವ ಎಲ್ಲಾ ಲಕ್ಷಣಗಳು ಗೋಚರಿಸುತ್ತಿವೆ ಈ ಬಗ್ಗೆ ಮಾತನಾಡಿದ ಕರ್ನಾಟಕ ಡಿಸಿಎಂ ಅಶ್ವಥ್ ನಾರಾಯಣ್ ತಲಪ್ಪಾಡಿ ಗಡಿಯಲ್ಲಿ ಪ್ರತಿದಿನ ಕೇರಳದಿಂದ ಬಂದು ಹೋಗುವವರಿಗೆ ಕೋವಿಡ್ ನೆಗೆಟಿವ್ ಟೆಸ್ಟ್ ರಿಪೋರ್ಟ್ ಅನಗತ್ಯ ಹಾಗೂ ಇದು ಪ್ರಾಯೋಗಿಕವಲ್ಲ ಆದರೆ ಕರ್ನಾಟಕದಲ್ಲಿ ನೆಲೆಸುವ ಕೇರಳಿಗರಿಗೆ ನೆಗೆಟಿವ್ ಟೆಸ್ಟ್ ರಿಪೋರ್ಟ್ ಕಡ್ಡಾಯಗೊಳಿಸಬಹುದು ಈ ಕುರಿತು ಆರೋಗ್ಯ ಸಚಿವರು ಹಾಗೂ ಅಧಿಕಾರಿಗಳ ಜೊತೆ ಮಾತನಾಡಿ ದಕ್ಷಿಣ ಕನ್ನಡ ಜಿಲ್ಲಾಡಳಿತಕ್ಕೆ ಸೂಕ್ತ ಸೂಚನೆ ನೀಡುವುದಾಗಿ ಹೇಳಿದ್ದಾರೆ ಮತ್ತೊಂದೆಡೆ ಕರ್ನಾಟಕ ಸರ್ಕಾರದ ಈ ವಿವಾದಾತ್ಮಕ ಆದೇಶದ ವಿರುದ್ಧ ಹೈಕೋರ್ಟ್ ಅಲ್ಲಿ ಸಲ್ಲಿಕೆಯಾಗಿರುವ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಮಾರ್ಚ್ 5 ರಂದು ಕೋರ್ಟ್ ಕೈಗೆತ್ತಿಕೊಳ್ಳಲಿದೆ ಕೇರಳ ಕರ್ನಾಟಕ ಅಂತಾರಾಜ್ಯ ಪ್ರಯಾಣಕ್ಕೆ ಕೋವಿಡ್ ನೆಗೆಟಿವ್ ಟೆಸ್ಟ್ ರಿಪೋರ್ಟ್ ಕಡ್ಡಾಯಗೊಳಿಸಿರುವ ಆದೇಶದಿಂದ ಕರ್ನಾಟಕ ಸರ್ಕಾರ ಹಿಂದೆ ಸರಿಯುವ ಎಲ್ಲ ಲಕ್ಷಣಗಳು ಗೋಚರಿಸುತ್ತಿವೆ ಕರ್ನಾಟಕದ ಈ ವಿವಾದಾತ್ಮಕ ಆದೇಶದ ವಿರುದ್ಧ ಸಾರ್ವಜನಿಕ ವಲಯದಲ್ಲಿ ಉಂಟಾದ ತೀವ್ರ ವಿರೋಧದ ಹಿನ್ನೆಲೆಯಲ್ಲಿ ಸರ್ಕಾರವು ತನ್ನ ನಿಲುವಿನಲ್ಲಿ ತುಸು ಮೃದುಗೊಳಿಸಿದೆ ಕಳೆದ ದಿನ ಕರ್ನಾಟಕದ ಡಿಸಿಎಂ ಅಶ್ವಥ್ ನಾರಾಯಣ್ ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲು ಮಂಗಳೂರಿಗೆ ಆಗಮಿಸಿದಾಗ ಪತ್ರಕರ್ತರು ಈ ಬಗ್ಗೆ ಅವರಲ್ಲಿ ಸ್ಪಷ್ಟೀಕರಣ ಕೇಳಿದರು ಈ ವೇಳೆ ಸುದ್ದಿಗಾರರ ಜೊತೆ ಮಾತನಾಡಿದ ಡಿಸಿಎಂ ಅಶ್ವಥ್ ನಾರಾಯಣ್ ತಲಪ್ಪಾಡಿ ಗಡಿಯಲ್ಲಿ ಪ್ರತಿದಿನ ಕೇರಳದಿಂದ ಬಂದು ಹೋಗುವವರಿಗೆ ಕೋವಿಡ್ ನೆಗೆಟಿವ್ ಟೆಸ್ಟ್ ರಿಪೋರ್ಟ್ ಅನಗತ್ಯ ಹಾಗೂ ಇದು ಪ್ರಾಯೋಗಿಕವಲ್ಲ ನಿತ್ಯ ಆಗಮಿಸುವವರನ್ನು ಥರ್ಮಲ್ ಸ್ಕ್ಯಾನಿಂಗ್ ಮೂಲಕ ತಪಾಸಣೆಗೊಳಪಡಿಸಿ ಆರೋಗ್ಯ ಮಿತ್ರ ಆಪ್ ಮೂಲಕ ನಿಗಾ ವಹಿಸುವಂತೆ ಮಾಡಬಹುದು ದಿನನಿತ್ಯ ಹೋಗಿ ಬರುವವರಿಗೆ ನೆಗೆಟಿವ್ ಟೆಸ್ಟ್ ರಿಪೋರ್ಟ್ ಹಾಜರುಪಡಿಸುವುದು ಬಹಳ ಸಮಸ್ಯೆ ತಂದೊಡ್ಡಲಿದೆ ಎಂದು ಅಭಿಪ್ರಾಯಪಟ್ಟರು ಬೇರೆ ಬೇರೆ ಕಾರಣಕ್ಕಾಗಿ ಅಲ್ಲಿ ರಾಜ್ಯಕ್ಕೆ ಹೋದವರು ಅಥವಾ ಯಾವುದೇ ಕೆಲಸದ ಮೇಲೆ ಬಂದಿಲ್ಲ ವಾಸಕ್ಕೆ ಬರುವಂಥವ್ರು ಅವರಿಗೆಲ್ಲ ಪರ್ಮನೆಂಟ್ ಸರ್ವಿಸ್ ನೆಗೆಟಿವ್ ಸರ್ವಿಸ್ ಮಾಡ್ಕೊಳ್ಳೋದಾದ್ರೆ ಪ್ರತಿನಿತ್ಯ ಬಂದವರಿಗೆ ಅಷ್ಟೇ ಇರ್ತಾ ಬಂದ ಈ ಬರ್ತಾ ಇರ್ತಾರೆ ದಿನ ಹೋಗ್ತಾ ಇರ್ತಾರೆ ಅವ್ರು ಎಲ್ಲಿಂದ ನೆಗೆಟಿವ್ ಸರ್ವಿಸ್ ಇರ್ತಾರೆ ಅನ್ನೋದು ಭಾಳಷ್ಟು ಸಮಸ್ಯೆ ಆಗುತ್ತೆ ಆರೋಗ್ಯ ಸೇತು ಅನ್ನೋಂಥ ಒಂದು ಆ್ಯಪ್ ಏನಿದೆಯೋ ಅದನ್ನು ಡೌನ್ಲೋಡ್ ಮಾಡ್ಕೊಂಡು ಏನು ಬೇರೆ ಬೇರೆ ಕಾರಣದಲ್ಲಿ ಏನು ಓಡಾಟ ಮತ್ತು ಚಟುವಟಿಕೆಗಳು ಅವ್ರು ಬಂದು ಹೋಗ್ಬೋದು ಟ್ರಾನ್ಸಿಟ್ನಲ್ಲಿ ಎಷ್ಟು ದಿನ ಎಷ್ಟು ಗಂಟೆ ಇರ್ತಾರೆ ಹೋಗೋದು ಬರೋದು ಮಾಹಿತಿಗಳು ಸಿಗುವಂಥದ್ದಾಗುತ್ತೆ ಆ ಮೂಲಕ ಇನ್ನೂ ಉತ್ತಮವಾಗಿ ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯ ಆದರೆ ಕರ್ನಾಟಕದಲ್ಲಿ ನೆಲೆಸುವ ಕೇರಳಿಗರಿಗೆ ಕೋವಿಡ್ ನೆಗೆಟಿವ್ ಟೆಸ್ಟ್ ರಿಪೋರ್ಟ್ ಕಡ್ಡಾಯ ಮಾಡಬಹುದು ಈ ಕುರಿತು ಆರೋಗ್ಯ ಸಚಿವರು ಹಾಗೂ ಅಧಿಕಾರಿಗಳ ಜೊತೆ ಮಾತನಾಡಿ ದಕ್ಷಿಣ ಕನ್ನಡ ಜಿಲ್ಲಾಡಳಿತಕ್ಕೆ ಸೂಕ್ತ ಸೂಚನೆ ನೀಡುವುದಾಗಿ ಅವರು ಹೇಳಿದರು ಮಹಾರಾಷ್ಟ್ರ ಹಾಗೂ ಕೇರಳದಲ್ಲಿ ಕೋವಿಡ್ ಹೆಚ್ಚಾಗಿರುವ ಕಾರಣ ಕರ್ನಾಟಕ ಸರ್ಕಾರವು ಕೆಲ ನಿರ್ಬಂಧಗಳನ್ನು ವಿಧಿಸಿದ್ದವು ಇದು ಸಾರ್ವಜನಿಕರ ಒಳ್ಳೆಯದಕ್ಕೆ ಮಾಡಿರುವಂತಹ ಕ್ರಮ ಆದ್ದರಿಂದ ಇಂತಹ ಸಂಕಷ್ಟದ ಸಂದರ್ಭದಲ್ಲಿ ಸರ್ಕಾರಕ್ಕೆ ಹಾಗೂ ಅಧಿಕಾರಿಗಳಿಗೆ ಎಲ್ಲರೂ ಸಹಕಾರ ನೀಡಬೇಕೆಂದು ವಿನಂತಿಸಿದರು ಈ ಬಗ್ಗೆ ಮಾತನಾಡಿದ ಮಾಜಿ ತುಳು ಅಕಾಡೆಮಿ ಅಧ್ಯಕ್ಷ ಸುಬ್ಬಯ್ಯರೈ ಅವರು ಈ ಕುರಿತು ಕಳೆದ ದಿನ ಹೈಕೋರ್ಟ್ ಅರ್ಜಿಯನ್ನು ಕೈಗೆತ್ತಿಕೊಂಡು ಹೆಚ್ಚಿನ ವಿಚಾರಣೆಗಾಗಿ ಮಾರ್ಚ್ 5ಕ್ಕೆ ಅದನ್ನು ಮುಂದೂಡಿದೆ ಆದರೆ ಅದುವರೆಗೆ ಈ ಆದೇಶಕ್ಕೆ ಯಾವುದೇ ತಡೆಯಾಜ್ಞೆಯನ್ನು ಕೋರ್ಟ್ ನೀಡಿಲ್ಲವೆಂದರು Section 63 of the Disaster Management Act in the Prakaramanan Unlock Guideline Number 4 Central Government Permission Adu nilayil undaagumbol Karnataka State Governmentum Dakshina Kannada Jilla Collectorum Adini against aayittu Pudhiya ori uttaravum nalgunnathu adu sariyano adu engane nalgi ennu parinjittu adu adinte ori explanation for the file cheyanam
എന്ന് അവരടുത്ത് ബോധ്യപ്പെടുത്തിയിട്ടുണ്ട്. അതേപോലെ തന്നെ നമുക്ക് ഇന്ന് ഇൻട്രീം സ്റ്റേ ഒന്നും കിട്ടിയില്ല. മാർച്ച് 5-ാം തീയതിൻ്റെ ഉള്ളിൽ നമ്മുടെ ഇത് ഈ പൊതു തത്വ ഹർജി മിക്കവാറും ഡിസ്പോസ് ആകുന്നു എന്ന് പറയുന്ന ഒരു അഭിപ്രായത്തിലാണ് ഞാൻ. ನ್ಯೂಸ್ ಬ್ಯೂರೋ ಕಾಸರಗೋಡ್. ವಿದ್ಯಾರ್ಥಿಗಳು ಸಹಿತ ದಿನನಿತ್ಯ ಕೇರಳದಿಂದ ಬರುವವರಿಗೆ ಕೋವಿಡ್ ನೆಗೆಟಿವ್ ಟೆಸ್ಟ್ ರಿಪೋರ್ಟ್ ಅಗತ್ಯವಿಲ್ಲವೆಂದು ಕರ್ನಾಟಕದ ಡಿಸಿಎಂ ಅಶ್ವಥ್ ನಾರಾಯಣ್ ಹೇಳಿಕೆಗೆ ಜಿಲ್ಲೆಯ ಜನರು ಹರ್ಷ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ತಲಪ್ಪಾಡಿಯ ಗಡಿಭಾಗದ ಜನರು ಸಹಿತ ಜಿಲ್ಲೆಯ ವಿವಿಧೆಡೆಯ ಮಂದಿ ತಮ್ಮ ಅಭಿಪ್ರಾಯವನ್ನು ಹೀಗೆ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಒಂದು ವರದಿ. ವಿದ್ಯಾರ್ಥಿಗಳು ಸಹಿತ ದಿನನಿತ್ಯ ಕೇರಳದಿಂದ ಬರುವವರಿಗೆ ಕೋವಿಡ್ ನೆಗೆಟಿವ್ ರಿಪೋರ್ಟ್ ಅಗತ್ಯವಿಲ್ಲವೆಂದು ಇದು ಪ್ರಾಯೋಗಿಕವೂ ಅಲ್ಲವೆಂದು ಕರ್ನಾಟಕ ಡಿಸಿಎಂ ಅಶ್ವಥ್ ನಾರಾಯಣ್ ಹೇಳಿಕೆಗೆ ಜಿಲ್ಲೆಯ ಜನರು ಹರ್ಷ ವ್ಯಕ್ತಪಡಿಸಿದ್ದಾರೆ. ಕರ್ನಾಟಕ ಸರ್ಕಾರ ಈ ಮೊದಲು ಕೇರಳ ಕರ್ನಾಟಕ ಅಂತಾರಾಜ್ಯ ಪ್ರಯಾಣಕ್ಕೆ ಕಡ್ಡಾಯ ಕೋವಿಡ್ ನೆಗೆಟಿವ್ ರಿಪೋರ್ಟ್ ಹಾಜರುಪಡಿಸಬೇಕೆಂದು ಆದೇಶ ಹೊರಡಿಸಿತ್ತು. ಅದು ಸಹ 3 ದಿನಗಳೊಳಗಿನ ರಿಪೋರ್ಟ್ ಆಗಬೇಕೆಂದು ಸೂಚಿಸಿತ್ತು. ಕರ್ನಾಟಕದ ಈ ವಿವಾದಾತ್ಮಕ ಆದೇಶದ ವಿರುದ್ಧ ಸಾರ್ವಜನಿಕ ವಲಯದಲ್ಲಿ ಭಾರೀ ಆಕ್ರೋಶ ವ್ಯಕ್ತವಾದ ಹಿನ್ನೆಲೆಯಲ್ಲಿ ಕರ್ನಾಟಕ ಕ್ರಮವನ್ನು ಸಡಿಲಗೊಳಿಸಿದೆ. ಕರ್ನಾಟಕದ ಡಿಸಿಎಂ ಈ ಬಗ್ಗೆ ಖುದ್ದು ಸ್ಪಷ್ಟನೆ ನೀಡಿದ ಹಿನ್ನೆಲೆಯಲ್ಲಿ ತಲಪ್ಪಾಡಿ ಗಡಿಭಾಗದ ಜನರು ಸಹಿತ ಜಿಲ್ಲೆಯಾದ್ಯಂತ ಸಾರ್ವಜನಿಕರು ಹರ್ಷ ವ್ಯಕ್ತಪಡಿಸಿದ್ದಾರೆ. ಎಲ್ಲ ರಾಜಕೀಯ ಹೋರಾಟ ಮಾಡಿದ ನಾಯಕರಿಗೂ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಇದು ಇನ್ನು ಆ 1 ವಾರದ ಮಟ್ಟಿಗೆಲ್ಲ ಕಂಟಿನ್ಯೂ ಆಗಿ ತೆರವುಗೊಳಿಸಲಿ ಅಂತೇಳಿ ಎಲ್ಲರ ಅಭಿಪ್ರಾಯ. ಸಾರ್ವಜನಿಕರ ಎಲ್ಲರಿಗೆ ತೊಂದರೆ ಆಗ್ತಾ ಇದೆ. ಇಲ್ಲಿ ಸಂಪರ್ಕ ಕೇರಳ ಕೆ ಸಿ ರೋಡ್ ಆಗಲಿ ಮಂಜೇಶ್ವರದ ಎಲ್ಲ ಜನರು ಕೆ ಸಿ ರೋಡು ತೊಕ್ಕೊಟ್ಟು ಸಂಪರ್ಕ ಇರುವಂಥ ಜನರು ದಿನಾಳು ಹೋಗಿ ಬರುವಂಥ ಜನರು ಇವರಿಗೆ ಕೋವಿಡ್ ಟೆಸ್ಟಿಗೆ ಕ್ಯೂ ನಿಲ್ಲೋದು ಭಯಂಕರ ಕಷ್ಟಕರವಾದಂಥ ಸಂಗತಿಯಾಗಿದೆ. ತಲಪ್ಪಾಡಿ ಗಡಿ ವಿಷಯದಲ್ಲಿ ಬಂದ್ ಮಾಡಿದಂಥ ವಿಷಯದಲ್ಲಿ ಎಲ್ಲ ಪಕ್ಷದವರಿಗೂ ನಮ್ಮ ಮಂಜೇಶ್ವರ ಜನತಾ ಪರವಾಗಿ ನಾನು ಅಭಿನಂದನೆ ಸಲ್ಲಿಸುತ್ತೇನೆ. ಕೇರಳದ ಕಲೆಗೆ ಮಾತ ಕೋವಿಡ್ ಟೆಸ್ಟ್ ಇಚ್ಚಂದೆ ಕರ್ನಾಟಕಗೆ ಎಂಕ್ಲೆಗೆ ಮಾತ ಬುಡೊಂದು ಇಚ್ಚಾಂಡ್ ಇತ್ತ 1 ವಾರದ ಮಟ್ಟಗೆ ಕೋವಿಡ್ ಟೆಸ್ಟ್ನ ತೆರವುಗೊಳಿಸದೇರು ರಾಜಕೀಯ ಪಕ್ಷದ ಮಾತ ಸೇರ್ದು ಹಕ್ಕಲೆಗೆ ಎಂಕಲ ಪರವಾದ ಧನ್ಯವಾದ ಸಂದಿಸಂದುಲ್ಲೆ ತಂದುವೆ ಕಂಟಿನ್ಯೂ ಆಗೋದು ಪಂಡದು ಯಾನಕೇನೊಂದುಲ್ಲೆ. ಈ ವಿಷಯದ ಬಗ್ಗೆ ಡಿಸಿಎಂ ಅವರೇ ಖುದ್ದು ಸ್ಪಷ್ಟನೆ ನೀಡಿದ ಹಿನ್ನೆಲೆಯಲ್ಲಿ ಎಲ್ಡಿಎಫ್ ಮಂಜೇಶ್ವರ ಮಂಡಲ ಸಮಿತಿ ಗುರುವಾರ ನಡೆಸಬೇಕಾಗಿದ್ದ ಹೋರಾಟದಿಂದ ಹಿಂದೆ ಸರಿಯಿತು. 1 ವಾರ ಕಳೆದ ಬಳಿಕ ಕೋವಿಡ್ ನೆಗೆಟಿವ್ ಟೆಸ್ಟ್ ರಿಪೋರ್ಟನ್ನು ಕಡ್ಡಾಯವಾಗಿ ಹಾಜರುಪಡಿಸಬೇಕೆಂಬ ಕಾನೂನನ್ನು ಮತ್ತೆ ತಂದಲ್ಲಿ ಹೋರಾಟ ಮುಂದುವರಿಸಲಾಗುವುದೆಂದು ರಾಜ್ಯದ ವಿವಿಧ ಪಕ್ಷಗಳ ನಾಯಕರು ತಿಳಿಸಿದ್ದಾರೆ. ಮತ್ತೊಂದೆಡೆ ಈ ಸಂಬಂಧ ಸಾರ್ವಜನಿಕ ಹಿತಾಸಕ್ತಿ ಎಂಬ ನೆಲೆಯಲ್ಲಿ ಕರ್ನಾಟಕದ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಕೆಯಾಗಿದ್ದು ಇದರ ವಿಚಾರಣೆ ಮಾರ್ಚ್ 5ರಂದು ಜರುಗಲಿದೆ. ಅಬ್ದುಲ್ ರೆಹಮಾನ್ ಉದ್ಯಾವರ, ನ್ಯೂಸ್ ಬ್ಯೂರೋ, ಮಂಜೇಶ್ವರ. ಕಾಸರಗೋಡಿನ ಸರ್ಕಾರಿ ಐಟಿಐ ಕಾಲೇಜಲ್ಲಿ ಸ್ಪೆಕ್ಟ್ರಮ್ ಉದ್ಯೋಗ ಮೇಳ ಹಮ್ಮಿಕೊಳ್ಳಲಾಯಿತು. ವ್ಯವಸಾಯ ತರಬೇತಿ ಇಲಾಖೆ ಮುಂದಾಳತ್ವದಲ್ಲಿ ನಡೆದ ಮೇಳವನ್ನು ಶಾಸಕ ಎನ್ಎ ನೆಲ್ಲಿಕೊನ್ನು ಉದ್ಘಾಟಿಸಿದರು. ಜಿಲ್ಲೆಯಲ್ಲಿನ ವಿವಿಧ ಐಟಿಗಳಿಂದ ಎಸ್ಟಿಸಿ, ಎನ್ಸಿಟಿ, ಎನ್ಸಿಎ ಸರ್ಟಿಫಿಕೇಟ್ಗಳನ್ನು ಪಡೆದ 375 ಮಂದಿ ಹಾಗೂ ಕೇರಳದ ಒಳಗು ಹೊರಗು ಇರುವ 30 ಕಂಪನಿಗಳು ಉದ್ಯೋಗ ಮೇಳದಲ್ಲಿ ಪಾಲ್ಗೊಂಡಿದ್ದವು. ಶಾಸಕ ಎನ್ಎ ನೆಲ್ಲಿಕೊನ್ನು ಉದ್ಯೋಗ ಮೇಳವನ್ನು ಉದ್ಘಾಟಿಸಿದರು. ನಗರಸಭಾ ಅಧ್ಯಕ್ಷ ಅಡ್ವೊಕೇಟ್ ಬಿ ಎಂ ಮುನೀರ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದರು. ಜಿಲ್ಲಾ ಎಂಪ್ಲಾಯ್ಮೆಂಟ್ ಅಧಿಕಾರಿ ಧನಲಕ್ಷ್ಮಿ ಅಮ್ಮಾಟಿ, ಕಾಸರಗೋಡು ಐಟಿ ಪ್ರಿನ್ಸಿಪಾಲ್ ಟಿಪಿ ಮಧು, ಸೀತಂಗೋಳಿ ಐಟಿ ಪ್ರಿನ್ಸಿಪಾಲ್ ಕೃಷ್ಣನ್ ನಂಬೂದ್ರಿ ಮೊದಲಾದವರು ಮಾತನಾಡಿದರು. ನ್ಯೂಸ್ ಬ್ಯೂರೋ ಕಾಸರಗೋಡ್. ಬೆಲ್ ಇಎಂಎಲ್ ಕಂಪನಿ ಹಾಗೂ ನೌಕರರನ್ನು ರಕ್ಷಿಸಬೇಕೆಂದು ಒತ್ತಾಯಿಸಿ ಸಂಯುಕ್ತ ಹೋರಾಟ ಸಮಿತಿ ನಡೆಸುತ್ತಿರುವ ಅನಿರ್ದಿಷ್ಟಾವಧಿ ಸತ್ಯಾಗ್ರಹ 34ನೇ ದಿನ ಪೂರ್ಣಗೊಳಿಸಿತು. ಗುರುವಾರ ನಡೆದ ಹೋರಾಟಕ್ಕೆ ಕಾರಡ್ಕ ಬ್ಲಾಕ್ ಪಂಚಾಯತ್ ಅಧ್ಯಕ್ಷ ಸಿಜೆ ಮ್ಯಾಥ್ಯೂ ಚಾಲನೆ ನೀಡಿದರು. ಕಂಪನಿಯನ್ನು ಹಾಗೂ ನೌಕರರನ್ನು ರಕ್ಷಿಸಬೇಕೆಂದು ಒತ್ತಾಯಿಸಿ ಸಂಯುಕ್ತ ಹೋರಾಟ ಸಮಿತಿ ನಡೆಸುತ್ತಿರುವ ಅನಿರ್ದಿಷ್ಟಾವಧಿ ರಿಲೇ ಸತ್ಯಾಗ್ರಹ 1.5 ತಿಂಗಳು ದಾಟಿದೆ. ಹೋರಾಟದ 34ನೇ ದಿನ ಕಾರಡ್ಕ ಬ್ಲಾಕ್ ಪಂಚಾಯತ್ ಅಧ್ಯಕ್ಷ ಸಿಜೆ ಮ್ಯಾಥ್ಯೂ ಹೋರಾಟಕ್ಕೆ ಚಾಲನೆ ಇತ್ತು ಮಾತನಾಡಿದರು. ಪಿ ಪವಿತ್ರ ಅಧ್ಯಕ್ಷತೆ ವಹಿಸಿದರು. ಸಿ ಅಬ್ದುಲ್ ರಶೀದ್, ಪ್ರದೀಪ್ ನಾರಾಯಣ, ಶ್ರೀಜಿತ್ ಮಂಜಕಲ್ಲು, ಬಾಲಕೃಷ್ಣ ಮೊದಲಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ನ್ಯೂಸ್ ಬ್ಯೂರೋ ಕಾಸರಗೋಡ್. ಪಿಲಿಕೋಡಿನ ಪಡುವಳಂ ಕ್ಷೀರೋತ್ಪಾದನೆ ಸಂಘದ ವರ್ಷಾವಧಿ ಮಹಾಸಭೆ ಜರುಗಿತು. ಸಮಾರಂಭದಲ್ಲಿ ಹೈನುಗಾರಿಕೆ ನಡೆಸುತ್ತಿರುವ ರೈತರನ್ನು ಸನ್ಮಾನಿಸಲಾಯಿತು. ಪಿಲಿಕೋಡು ಪಡುವಳಂ ಕ್ಷೀರೋತ್ಪಾದನೆ ಸಂಘದ ವರ್ಷಾವಧಿ ಮಹಾಸಭೆ ಜರುಗಿತು. ಸಂಘದ ಅಧ್ಯಕ್ಷ ಸುಮೇಶ್ ಅಧ್ಯಕ್ಷತೆ ವಹಿಸಿದರು. ಪಿಲಿಕೋಡು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪ್ರಸನ್ನ ಕುಮಾರಿ, ನೀಲೇಶ್ವರ ಕ್ಷೀರಾಭಿವೃದ್ಧಿ ಅಧಿಕಾರಿ ಕಲ್ಯಾಣಿ ನಾಯರ್ ಮೊದಲಾದ ಗಣ್ಯರು ಸಮಾರಂಭದಲ್ಲಿ ಭಾಗಿಯಾದರು. ಸಂಘ ಕಾರ್ಯದರ್ಶಿ ಸಜಿ ಮೋಹನ್ ಸ್ವಾಗತ ಕಾರ್ಯ ನಿರ್ವಹಿಸಿದರು. ಉಪಾಧ್ಯಕ್ಷ ಕೃಷ್ಣ ಪಿ ಧನ್ಯವಾದ ಅರ್ಪಿಸಿದರು.
ಸಮಾರಂಭದಲ್ಲಿ ಹೈನುಗಾರಿಕೆ ಕೃಷಿಕರನ್ನು ಸನ್ಮಾನಿಸಲಾಯಿತು. ನ್ಯೂಸ್ ಬ್ಯೂರೋ ಕಾಸರಗೋಡು. ಕಾಸರಗೋಡು ಕಂದಾಯ ಜಿಲ್ಲಾ ಸಮ್ಮೇಳನ ಕಳೆದ ದಿನ ನಡೆಯಿತು. 1ರಿಂದ 12ನೇ ತರಗತಿವರೆಗಿನ ಮಕ್ಕಳಿಗೆ ದೈಹಿಕ ಶಿಕ್ಷಣ ಖಾತ್ರಿಗೊಳಿಸಲು ಅಗತ್ಯ ಶಿಕ್ಷಕರನ್ನು ನೇಮಕ ಮಾಡುವಂತೆ ಸಮ್ಮೇಳನ ಸರ್ಕಾರವನ್ನು ಆಗ್ರಹಿಸಿತು. ಸಮಾರಂಭವನ್ನು ಸಂಘಟನೆಯ ರಾಜ್ಯೋಪಾಧ್ಯಕ್ಷ ಕೆ ಸೂರ್ಯನಾರಾಯಣ ಭಟ್ ಉದ್ಘಾಟಿಸಿದರು. ಕಾಸರಗೋಡು ಕಂದಾಯ ಜಿಲ್ಲಾ ಸಮ್ಮೇಳನ ಕಳೆದ ದಿನ ಜರುಗಿತು. ಸಂಘಟನೆಯ ರಾಜ್ಯೋಪಾಧ್ಯಕ್ಷ ಕೆ ಸೂರ್ಯನಾರಾಯಣ ಭಟ್ ಉದ್ಘಾಟಿಸಿದರು. ಕೆ ವಿಜಯಕೃಷ್ಣ ಅಧ್ಯಕ್ಷತೆ ವಹಿಸಿದರು. ಕೆ ಎಂ ಬಲ್ಲಾಳ್ ಮುಖ್ಯ ಅತಿಥಿಗಳಾಗಿ ಸಮಾರಂಭದಲ್ಲಿ ಭಾಗಿಯಾದರು. ಶಶಿಕಾಂತ್, ಜಿಆರ್ ಬಿಜು, ಕೆವಿ ಅನಿತಾ, ಶ್ಯಾಮ್ ಪ್ರಸಾದ್, ಮಧುಸೂದನ, ಎಂಎ ವಿಶ್ವನಾಥ್ ಭಟ್, ಗೋಪಾಲಕೃಷ್ಣ ಭಟ್ ಮೊದಲಾದವರು ಮಾತನಾಡಿದರು. ಡಾಕ್ಟರ್ ಅಶೋಕ್ ಧನ್ಯವಾದ ಅರ್ಪಿಸಿದರು. 1ರಿಂದ 12ನೇ ತರಗತಿಯವರೆಗಿನ ಮಕ್ಕಳಿಗೆ ದೈಹಿಕ ಶಿಕ್ಷಣ ಖಾತ್ರಿಗೊಳಿಸಲು ಅಗತ್ಯ ಶಿಕ್ಷಕರನ್ನು ನೇಮಕ ಮಾಡುವಂತೆ ಸಮ್ಮೇಳನ ಸರ್ಕಾರವನ್ನು ಆಗ್ರಹಿಸಿತು. ನ್ಯೂಸ್ ಬ್ಯೂರೋ ಕಾಸರಗೋಡು. ನಾರ್ತ್ ಮಲಬಾರ್ ಚೇಂಬರ್ ಆಫ್ ಕಾಮರ್ಸ್ ಕಾಸರಗೋಡ್ ಚಾಪ್ಟರ್ನ ಜಿಲ್ಲಾ ಅಭಿವೃದ್ಧಿ ಕ್ಯಾಂಪೇನ್ನ ಲೋಗೋ ಬಿಡುಗಡೆ ಕಾರ್ಯ ನಡೆಯಿತು. ಜಿಲ್ಲಾ ಪಂಚಾಯತ್ ಅಧ್ಯಕ್ಷೆ ಬೇಬಿ ಬಾಲಕೃಷ್ಣ ಲೋಗೋವನ್ನು ಅನಾವರಣಗೊಳಿಸಿದರು. ಜಿಲ್ಲೆಯಲ್ಲಿರುವ ವಾಣಿಜ್ಯ ಅವಕಾಶಗಳನ್ನು ಎಲ್ಲೆಡೆ ಪರಿಚಯಿಸಲು ನಾರ್ತ್ ಮಲಬಾರ್ ಚೇಂಬರ್ ಆಫ್ ಕಾಮರ್ಸ್ ಮೊದಲಾದ ಸಂಘಟನೆಗಳೊಂದಿಗೆ ಸಹಕರಿಸಿ ಹೂಡಿಕೆದಾರರ ತಂಡ ರಚಿಸುವುದಾಗಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷೆ ಬೇಬಿ ಬಾಲಕೃಷ್ಣ ಹೇಳಿದರು. എന്ന രീതിയിലേക്ക് നമ്മൾ കാണുന്നത്. അപ്പോൾ അതിനനുസരിച്ച് നമുക്ക് മുന്നോട്ട് പോകാൻ വേണ്ടി കഴിയണം. നോർത്ത് മലബാർ ചേംബർ ഓഫ് കോമേഴ്സ് ആയിട്ടുള്ള 52ൽ രൂപീകൃതമായ ഒരു ഫേമാണ്. നമുക്കറിയാം ഏറ്റവും നല്ല രീതിയിൽ ഒരുപാട് നല്ല കാര്യങ്ങൾ ചെയ്യാനും അതിനനുസരിച്ച് വികസനത്തിൽ നിങ്ങളുടേതായ വിഷൻ രൂപീകരിച്ചുകൊണ്ട് മുന്നോട്ട് പോകാൻ നിങ്ങൾക്ക് കഴിയുന്നുണ്ട്. അത് നമ്മുടെ ജില്ലയുടെ സമഗ്രമായ വികസനത്തോടുകൂടി ആകുമ്പോൾ ರಾಷ್ಟ್ರೀಯ ಕಾರ್ ರ್ಯಾಲಿ ಸ್ಪರ್ಧಾ ವಿಜೇತ ಮೂಸಾ ಶರೀಫ್ ಪೆರ್ವಾಡ್ ಲೋಗೋ ಸ್ವೀಕರಿಸಿದರು. ಎನ್ಎಂಸಿಸಿ ಕಾಸರಗೋಡು ಚಾರ್ಟರ್ಡ್ ಚೇರ್ಮನ್ ಎಕೆ ಶ್ಯಾಮ್ ಪ್ರಸಾದ್ ಅಧ್ಯಕ್ಷತೆ ವಹಿಸಿದರು. ಮುಜೀಬ್ ಅಹಮದ್, ಕೆಸಿ ಇರ್ಷಾದ್, ಡಾಕ್ಟರ್ ಜೋಸೆಫ್, ಕೆವಿ ಹನೀಶ್, ಪಿಕೆ ರಮೇಶ್ ಕುಮಾರ್, ಕೆವಿ ಪದ್ಮೋಶ್, ಕೆಎಸ್ ಅನ್ವರ್ ಸಾದತ್, ರಾಫಿ ಬೆಂಡಿಚಾಲ್ ಮೊದಲಾದವರು ಮಾತನಾಡಿದರು. ನ್ಯೂಸ್ ಬ್ಯೂರೋ ಕಾಸರಗೋಡು. ಕೆಪಿ ಅಬ್ದುಲ್ ರೆಹಮಾನ್ ಸಂಸ್ಮರಣಾ ಸಮಿತಿಯ ಮುಂದಾಳತ್ವದಲ್ಲಿ ಅಬ್ದುಲ್ ರೆಹಮಾನ್ ಸಂಸ್ಮರಣಾ ಕಾರ್ಯಕ್ರಮ ಜರುಗಿತು. ಕುಂಬಳೆಯಲ್ಲಿ ನಡೆದ ಸಮಾರಂಭವನ್ನು ರಾಜ್ಯ ಕಂದಾಯ ಸಚಿವ ಇ ಚಂದ್ರಶೇಖರನ್ ಉದ್ಘಾಟಿಸಿದರು. ಹಲವು ವರ್ಷಗಳ ಹಿಂದೆ ಊರಿಗೆ ಶಿಕ್ಷಣದ ಪ್ರಾಮುಖ್ಯತೆ ತಿಳಿದು ಅದಕ್ಕಾಗಿ ಸಮುದಾಯವನ್ನು ಒಟ್ಟಾಗಿಸಿ ತಿಳುವಳಿಕೆ ಮೂಡಿಸಿದ ಮಂಜೇಶ್ವರದ ನವೋದಯ ನಾಯಕ ಕೆಪಿ ಅಬ್ದುಲ್ ರೆಹಮಾನ್ ಎಂದು ರಾಜ್ಯ ಕಂದಾಯ ಸಚಿವ ಇ ಚಂದ್ರಶೇಖರನ್ ಅಭಿಪ್ರಾಯಪಟ್ಟರು. ಸಾಮಾಜಿಕ ಸೇವೆ, ಶಿಕ್ಷಣದ ಪ್ರಗತಿಗಾಗಿ ಅಧಿಕಾರಿಗಳ ಮುಂದೆ ಎದ್ದು ನಿಂತು ಶಾಲೆಯ ಮದ್ರಸಾಕ್ಕೆ ಸ್ವಂತ ಜಾಗ ಬಿಟ್ಟುಕೊಟ್ಟ ಅವರು ಊರಲ್ಲಿ ಗ್ರಂಥಾಲಯ ಸ್ಥಾಪಿಸಲು ಅಂದಿನ ಕಾಲದಲ್ಲಿ ಮುಂದೆ ನಿಂತದ್ದು ಅಚ್ಚರಿ ಮೂಡಿಸಿದೆ ಎಂದು ಸಚಿವರು ಹೇಳಿದರು. ಡಾಕ್ಟರ್ ಸುಬ್ರಾವ್ ಉಪ್ರೆ ಕಮ್ಯುನಿಸ್ಟ್ ಪಾರ್ಟಿ ನೇತಾಕ್ಕಳುಮಾಯಿ ನಲ್ಲ ಸೌಹೃದಬಂಧಮನಿರದುತ್ತಾರೆ ಅವರುಮಾಯಿ ಬಂಧಪ್ಪಟ್ಟುಕೊಂಡು ನಾನಾವಿಧಗಳಾಯ ಪ್ರವರ್ತನಗಳಲ್ಲಿ ಏರ್ಪಡುವುದನ್ನು ವೇಂಡಿ ഒരു മനുഷ്യത്വപരമായ നിലപാട് സ്വീകരിക്കാനും ജീവകാരുണ്യപരമായ പ്രവർത്തനങ്ങൾ നടത്താനും എല്ലാം ആ കാലഘട്ടത്തിൽ ഏതാണ്ട് 1970s കാലഘട്ടത്തിൽ 70-80 വരെയുള്ള കാലഘട്ടങ്ങളിൽ അദ്ദേഹം നടത്തിയിട്ടുള്ള പ്രവർത്തനങ്ങളെയാണ് ഞാൻ നോക്കുന്നത്. ಮುಟ್ಟಂ ಸೈದ್ ಕುಂಜಿಕೋಯ ತಂಗಳ ಪ್ರಾರ್ಥನಾ ಕಾರ್ಯ ನಿರ್ವಹಿಸಿದರು. ಸ್ವಾಗತ ಸಮಿತಿ ಅಧ್ಯಕ್ಷ ಲಂಡನ್ ಮೊಹಮ್ಮದ್ ಹಾಜಿ ಅಧ್ಯಕ್ಷತೆ ವಹಿಸಿದರು. ಸಮಸ್ತ ಉಪಾಧ್ಯಕ್ಷ ಯುಎಂ ಅಬ್ದುಲ್ ರೆಹಮಾನ್ ಮುಸ್ಲಿಯಾರ್ ಹಾಗೂ ಶಾಸಕ ಎಂಸಿ ಕಮರುದ್ದೀನ್ ಮುಖ್ಯ ಭಾಷಣ ಮಾಡಿದರು. 2ನೇ ಕೆಪಿ ಅಬ್ದುಲ್ ರೆಹಮಾನ್ ಸ್ಮಾರಕ ಪ್ರಶಸ್ತಿಯನ್ನು ಅಬ್ದುಲ್ ಲತೀಫ್ ಉಪ್ಪಳಗೇಟ್ ಅವರಿಗೆ ಸಚಿವ ಇ ಚಂದ್ರಶೇಖರನ್ ನೀಡಿದರು. ಎಕೆಎಂ ಅಶ್ರಫ್ ಪ್ರಶಸ್ತಿ ವಿಜೇತರ ಪರಿಚಯವನ್ನು ಮಾಡಿದರು. ಸ್ವಾಗತ ಸಮಿತಿ ಪ್ರಧಾನ ಸಂಚಾಲಕ ಎಂ ಅಬ್ದುಲ್ಲಾ ಮುಗು, ವಿ ರವೀಂದ್ರ, ಮುಸ್ಲಿಂ ಲೀಗ್ ಮಂಡಲ ಪ್ರಧಾನ ಕಾರ್ಯದರ್ಶಿ ಎಎಂ ಅಬ್ಬಾಸ್, ಮುಸ್ಲಿಂ ಲೀಗ್ ಜಿಲ್ಲಾ ಉಪಾಧ್ಯಕ್ಷ ಎಂಬಿ ಯೂಸಫ್, ಪಾತೂರ್ ಮೊಹಮ್ಮದ್, ಸಕಾಫಿ ಅಶ್ರಫ್ ಕರ್ಲಾ ಮೊದಲಾದವರು ಮಾತನಾಡಿದರು. ಕೊನೆಗೆ ಮತ್ತೊಮ್ಮೆ ವಾರ್ತೆಗಳ ಮುಖ್ಯಾಂಶಗಳು. ತಲಪ್ಪಾಡಿ ಗಡಿಯಲ್ಲಿ ಪ್ರತಿದಿನ ಕೇರಳದಿಂದ ಬಂದು ಹೋಗುವವರಿಗೆ ಕೋವಿಡ್ ನೆಗೆಟಿವ್ ಟೆಸ್ಟ್ ರಿಪೋರ್ಟ್ ಪ್ರಾಯೋಗಿಕವಲ್ಲವೆಂದ ಕರ್ನಾಟಕ ಡಿಸಿಎಂ ಅಶ್ವಥ್ ನಾರಾಯಣ್. ಈ ಕುರಿತು ಆರೋಗ್ಯ ಸಚಿವರೊಂದಿಗೆ ಮಾತನಾಡಿ ದಕ್ಷಿಣ ಕನ್ನಡ ಜಿಲ್ಲಾಡಳಿತಕ್ಕೆ ಸೂಕ್ತ ಸೂಚನೆ ನೀಡುವುದಾಗಿ ಎಂದ ಡಿಸಿಎಂ. ಸಾರ್ವಜನಿಕ ಹಿತಾಸಕ್ತಿ ಸಂಬಂಧ ಸಲ್ಲಿಕೆಯಾಗಿದ್ದ ಈ ಆದೇಶದ ವಿರುದ್ಧದ ಅರ್ಜಿ ಮಾರ್ಚ್ 5ರಂದು ನಡೆಯಲಿದೆ ವಿಚಾರಣೆ. ವಿದ್ಯಾರ್ಥಿಗಳು ಸಹಿತ ದಿನನಿತ್ಯ ಕೇರಳದಿಂದ ಬರುವವರಿಗೆ ಕೋವಿಡ್ ರಿಪೋರ್ಟ್ ಅಗತ್ಯವಿಲ್ಲವೆಂದ ಕರ್ನಾಟಕ ಡಿಸಿಎಂ ಅಶ್ವಥ್ ನಾರಾಯಣ್ ಹೇಳಿಕೆಯಿಂದ ನಿಟ್ಟುಸಿರು ಬಿಟ್ಟ ಜಿಲ್ಲೆಯ ಮಂದಿ.
ಈ ಬಗ್ಗೆ ತಲಪ್ಪಾಡಿಯ ಗಡಿಭಾಗದ ಜನರು ಸಹಿತ ಜಿಲ್ಲೆಯ ಸಾರ್ವಜನಿಕರು ವ್ಯಕ್ತಪಡಿಸಿದರು ಸಂತಸ. ಕಾಸರಗೋಡು ಸರ್ಕಾರಿ ಐಟಿಐ ಕಾಲೇಜಲ್ಲಿ ಜರುಗಿತು ಸ್ಪೆಕ್ಟ್ರಮ್ ಉದ್ಯೋಗ ಮೇಳ. ವ್ಯವಸಾಯ ತರಬೇತಿ ಇಲಾಖೆ ಮುಂದಾಳತ್ವದಲ್ಲಿ ನಡೆದ ಮೇಳಕ್ಕೆ ಶಾಸಕ ಎನ್ಎನ್ಎಲ್ಲಿಕ್ಕುನ್ನು ಚಾಲನೆ. ಬೆಲ್ಲಿ ಎಂಎಲ್ ಕಂಪನಿ ಹಾಗೂ ನೌಕರರನ್ನು ರಕ್ಷಿಸಬೇಕೆಂದು ಒತ್ತಾಯಿಸಿ ಸಂಯುಕ್ತ ಹೋರಾಟ ಸಮಿತಿ ನಡೆಸುತ್ತಿರುವ ಅನಿರ್ದಿಷ್ಟಾವಧಿ ಸತ್ಯಾಗ್ರಹ 34ನೇ ದಿನಕ್ಕೆ. ಗುರುವಾರ ನಡೆದ ಹೋರಾಟಕ್ಕೆ ಕಾರಟಕ ಬ್ಲಾಕ್ ಪಂಚಾಯತ್ ಅಧ್ಯಕ್ಷ ಸಿಜೆ ಮ್ಯಾಥ್ಯೂ ಚಾಲನೆ. ಶಾಲೆಗಳಲ್ಲಿ ಅಗತ್ಯ ದೈಹಿಕ ಶಿಕ್ಷಕರನ್ನು ನೇಮಕ ಮಾಡುವಂತೆ ಕಾಸರಗೋಡು ಕಂದಾಯ ಜಿಲ್ಲಾ ಸಮ್ಮೇಳನ ಆಗ್ರಹ. ಸಂಘಟನೆಯ ರಾಜ್ಯ ಉಪಾಧ್ಯಕ್ಷ ಕೆ ಸೂರ್ಯನಾರಾಯಣ ಭಟ್ ಉದ್ಘಾಟನೆ. ಅತಿಯಾದ ರೂಪ ಸೀತೆಗೆ ಮುಳುವಾಯಿತು, ಅತಿಯಾದ ಗರ್ವ ರಾವಣನಿಗೆ ಕೇಡುಂಟು ಮಾಡಿತು, ಅತಿಯಾದ ದಾನ ಬಲಿಯನ್ನು ನಾಶ ಮಾಡಿತು, ಆದ್ದರಿಂದ ಯಾವುದು ಅತಿಯಾಗಬಾರದು, ಇದು ಚಾಣಕ್ಯ ಹೇಳಿದ ಮಾತು ಎಂದು ಹೇಳುತ್ತಾ ಇಲ್ಲಿಗೆ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.